ಇವತ್ತು ಸರ್ಕಾರ ಒಂದು ರೀತಿ ನಿದ್ದೆ ಮಾಡ್ತಾ ಇದೆ, ಯಾವ ಮಂತ್ರಿನೂ ಕೆಲಸ ಮಾಡ್ತಾ ಇಲ್ಲ. ಟ್ರಾನ್ಸ್ಫರ್ ದಂಧೆಗಳಲ್ಲಿ ಇವಾಗೆಲ್ಲ ಪತ್ರಿಕೆ ಹಾಗೆ ಲೋಕಾಯುಕ್ತಕ್ಕೂ ಕಂಪ್ಲೇಂಟ್ ಆಗಿರೋದು ಕೂಡ ನಾನು ನೋಡ್ತಾ ಇದ್ದೆ. ಮಂತ್ರಿ ಆಫೀಸಲ್ಲಿ ಸ್ಪೆಷಲ್ ಆಫೀಸರ್ ಮೇಲೂ ಕಂಪ್ಲೇಂಟ್ ಮಾಡಿದ್ದಾರೆ, ಅದು ಕೂಡ ಬಂದಿದೆ, ನಿಮ್ಮ ಮಾಧ್ಯಮದಲ್ಲೇ ಬಂದಿದೆ. ಅಂದರೆ ಒಂದು ರೀತಿ ಭ್ರಷ್ಟಾಚಾರದಲ್ಲಿ ಮುಳುಗಿ ರೈತರನ್ನು ಕಡೆಗಣಿಸಿದರೆ ವಿರುದ್ಧವಾದಂಥ ಹೋರಾಟವನ್ನು 4ನೇ ತಾರೀಕು ನಡೆಯುವಂಥ ವಿಧಾನಸಭಾ ಅಧಿವೇಶನದಲ್ಲಿ ನಾವು ಹೋರಾಟವನ್ನು ನಾವು ಮಾಡೋರಿದ್ದೀವಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ನನಗನ್ಸುತ್ತೆ ಇವತ್ತು ಸರ್ಕಾರ ನಿದ್ದೆ ಮಾಡಿ ಎದ್ದಂಗೆ ಕಾಣಿಸ್ತಾ ಇತ್ತೆ ನನಗೆ. ಇಷ್ಟು ದಿನ ಜನತಾ ದರ್ಶನದ ಹೇಳಿದರು ಪ್ರತಿ ಮಂತ್ರಿನೂ ವಾರಕ್ಕೊಂದಿನ, ತಿಂಗಳಿಗೊಂದಿನ, 15 ದಿನ ಅಲ್ಲೇ ಇರಬೇಕು, ಅಲ್ಲೇ ಎದ್ದೋಳ್ಬೇಕು, ಅಲ್ಲೇ ವಾಸ ಮಾಡಬೇಕು, ಜನರ ಅಹವಾಲನ್ನು ಕೇಳಬೇಕು, ಸ್ಥಳದಲ್ಲೇ ಪರಿಹಾರ ಮಾಡಬೇಕು, ಜನರಿಗೆ ಈ ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದುಬಿಟ್ಟಿದೆ ಅಂತ ಗೊತ್ತಾಗಬೇಕು, ಹಂಗೆ ಮಾಡಬೇಕು ಅಂತಂದರು. ಎಲ್ಲಿ ಮಾಡಿದ್ದಾರೆ, ಯಾವ್ಯಾವ ಮಂತ್ರಿ ಎಷ್ಟೆಷ್ಟು 6 ತಿಂಗಳಲ್ಲಿ ಎಷ್ಟೆಷ್ಟು ಬಾರಿ ಹೋಗಿದ್ದಾರೆ ಲೆಕ್ಕ ತೊಗೊಂಡು ತಗೋಬೇಕಲ್ಲ. ಇವಾಗ ಮುಖ್ಯಮಂತ್ರಿಗಳು ಈ ಜನತಾ ದರ್ಶನ ಮಾಡೋದು ಅವಶ್ಯಕತೆ ಇಲ್ಲ, ಸುಮ್ಮನೆ ಬೋಗಸ್ ಇದು ಜನತಾ ಧರ್ಮ. ಇವರು ಒಬ್ಬರು ಮಾಡೋದ್ರಿಂದ ಏನಾಗಲ್ಲ, ಎಲ್ಲ ಮಂತ್ರಿಗಳು ಮಾಡಬೇಕಾಗಿತ್ತಲ್ಲ. ಯಾವ ಮಂತ್ರಿ ಮಾಡೋರೆ, ಎಷ್ಟು ಮಾಡೋರೆ ಕೇಳಬೇಕು, ಅದ್ರ ಮೀಟಿಂಗ್ ಕರಿಬೇಕಾಗಿತ್ತು. ಇವತ್ತು ಜನತಾ ದರ್ಶನ ಅಲ್ಲ, ಮಂತ್ರಿಗಳ ದರ್ಶನ. ಜನತಾ ದರ್ಶನ ಅಲ್ಲ, ಮಂತ್ರಿಗಳ ದರ್ಶನ. ಕಾರ್ಯಕ್ರಮ ಮಾಡಬೇಕಾಯಿತು, ಮಂತ್ರಿನ ಕರೆದು ಏನಪ್ಪ ನೀನು ಎಷ್ಟು ಜನ ಎಷ್ಟು ಹಕ್ಪತ್ರ ಕೊಟ್ಟೆ, ಎಷ್ಟು ಅವರಿಗೆ ಪರಿಹಾರ ಕೊಡಿಸಿದೆಯಾ, ಎಷ್ಟು ವಿಡೋ ಪೆನ್ಷನ್ನು ಓಲ್ಡ್ ಏಜ್ ಪೆನ್ಷನ್ ಕೊಡಿಸಿದೆಯಾ ಅಂತೇಳಿ ಮಂತ್ರಿಗಳನ್ನ ಕೇಳಬೇಕಾಯಿತು. ಅದು ಬಿಟ್ಬಿಟ್ಟು ಇವತ್ತು ಚೇರು ಟೇಬಲ್ ಹಾಕ್ಬಿಟ್ಟು ಇವ್ರು ಕೇಳಿದ್ರೆ ಅದರದ್ದು ಉಪಯೋಗ ಏನಾಗ್ತದೆ? ಲಿಮಿಟೆಡ್ ಮೆಂಬರ್ಸ್, ಲಿಮಿಟೆಡ್. ಈಗ 30 ಜನ ಅಂತ 34 ಅಲ್ಲ, ಹಾಂ ಅವರು ಸೇರಿ, ಹಾಂ 34 ಜನನೂ ಹೋಗಿದ್ರೆ ಜಿಲ್ಲೆಯಲ್ಲಿ ಎಷ್ಟು ಲಕ್ಷಾಂತರ ಜನಕ್ಕೆ ಹೆಲ್ಪ್ ಆಗೋದು? ಒಂದೊಂದು ಜಿಲ್ಲೆಯಲ್ಲಿ ಒಂದು 20-30 ಸಾವಿರ ಜನಕ್ಕೆ ಹೆಲ್ಪ್ ಆಗೋದು, ಸುಮಾರು 1-5 ಲಕ್ಷ ಜನಕ್ಕೆ ಹೆಲ್ಪ್ ಆಗೋದು. ಎಲ್ಲ ತೆಲಂಗಾಣಕ್ಕೆ ಹೊರಟವ್ರೆ, ಎಲ್ಲ ಈಗ ತಾನೇ ತೆಲಂಗಾಣದಿಂದ ಇಳಿತಾ ಇದ್ದಾರೆ. ಒಬ್ಬ ತೆಲಂಗಾಣ ಅಂತೂ ಪೂರ್ತಿ ಇವ್ರದೇ ಕಾರುಗಳು, ಇವ್ರದೇ ಓಡಾಟ, ಎಲ್ಲ ಕಡೆಯೂ ಇವ್ರದೇ ನಡೀತಾ ಇದೆ. ಪ್ರತಿ ಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ವಿಸ್ತಾರ ನ್ಯೂಸ್, ನಿಖರ, ಜನಪರ.